ದಾಟಲು ಬಂದಿರುವ ನಿಮ್ಮಪ್ಪಲೇ ನಾನು ಸಮಾಧಿ. ನಾ ತಿಂದಿಸಿದ ವಿಳ್ಯದಲ್ಲಿ ಎಂಜಲು ಎಕ್ಕುವ ನಾಯಿ ಈ ಜಗದೊಡೆಯ ಕೆಂಗೆಟ್ಟು ನಿಂತರೆ ಕೆಳಗಿದವರ ಮೇಲೆ ಎಗರಿ ರಕ್ತ ಕುಡಿಯುವ ಈ ಹುಲಿ, ಈ ಹುಲಿಯ ಮೇಲೆ ಕಾಲಿಟ್ಟು ಸಮಾಧಿ ಕಟ್ಟುವ ಗಂಡು ಈ ಪೃಥ್ವಿಯಲ್ಲಿ ಹುಟ್ಟಿಲ್ಲ, ಮುಂದೆ ಹುಟ್ಟುವುದೂ ಇಲ್ಲ ಮಗನೇ. ಈ ಭೂಮಿ ಮೇಲಿರುವ ಸಕಲ ಜೀವರಾಶಿಗಳ ಸೃಷ್ಟಿಕರ್ತನಿಗೆ ಸವಾಲ್. ಲೇ ಮಗನೇ, ಸವಾಲಾಗುವೆಯಾ? ಸವಾಲಿಗೆ ಪ್ರತಿ ಸವಾಲ್ ಹಾಕಿ ಸಿದ್ಧಾಜಿತ್ತಿಗೆ ಬಿದ್ದು ಜಯದ ಜಯವೇರಿ ಬಾರಿಸುವುದೇ ಈ ಪಾಳ್ಯಗಾರನ ಹುಟ್ಟು ಗುಣ. ನಿನ್ನ ಕೆಟ್ಟ ಗುಣ ಸುಟ್ಟು ಆಗುವುದು ಈ ಗಜ ಕೇಸರಿಯ ದೊಡ್ಡ ಗುಣ. ನಿನ್ನಂತ ಕೆಟ್ಟ ಗುಣಗಳಿಗೆ ಬೇಗನೆ ಮರಣ ಮೃದಂಗದ ಟಿಕೆಟ್ ಕೊಡಿಸುವುದೇ ಈ ಪರಮಶಿವನ ಬಹುದೊಡ್ಡ ಲೇ ಪರಮಶಿವ ಗಜಕೇಸರಿ, ಸಂಬಂಧವಿಲ್ಲದ ಕಾರ್ಯಕ್ಕೆ ಕೈ ಹಾಕಿ ವಿನಾಕಾರಣ ಪ್ರಾಣ ಕಳೆದುಕೊಳ್ಳಬೇಡಿ. ನನ್ನ ಕಾರ್ಯಕ್ಕೆ ಅಡ್ಡಿಪಡಿಸಲು ಇವರು ಏನು ನಿಮ್ಮ ರಕ್ತ ಸಂಬಂಧಿಗಳ ಅಥವಾ ದೂರದ ಸಂಬಂಧಿಗಳ? ಅದೆಲ್ಲದಕ್ಕಿಂತ ಮಿಗಿಲಾದವರು. ದಿನ 24 ಗಂಟೆಗಳ ಕಾಲ ವಿಶ್ರಾಂತಿ ಇಲ್ಲದೆ ಕಾರ್ಯನಿರ್ವಹಿಸಿ ಇಡೀ ಜಗತ್ತಿಗೆ ಅನ್ನ ನೀಡುವ ಅನ್ನದಾತರು. ದರಿದ್ರತನವನ್ನು ಮೈಗೂಡಿಸಿಕೊಂಡು ಹಲವಾರು ಚಟಗಳಿಗೆ ದಾಸರಾಗಿ ಬೆದರಿ ದುಡಿದವರ ದುಡ್ಡು ತಂದು ಮೋಜು ಮಸ್ತಿಗೆ ಖರ್ಚು ಮಾಡಿ ತುತ್ತು ಕೂಲಿಗಾಗಿ ನನ್ನ ಮನೆ ಬಾಗಿಲು ಕಾಯುವ ಇವರೆಂತ ಅನ್ನದಾತರು? ಲೇ ಮಗನ ರಾಜ್ಯವರ್ಧನ, ಇಷ್ಟು ದಿನ ನೀನು ಕಂಡವ್ರಿಗೆ ಬೊಗಳಿ ಈಗ ಈ ನಾಡಿನ ರೈತರಿಗೆ ಏನಾದರೂ ಹಬ್ಬದ ದುಡ್ಡುಗಳನ್ನು ಆಡಿದರೆ ಹೆದ್ದು ಬಂದು ಎದೆಗೆ ಹೊತ್ತು ನಿನ್ನ ಘಟ ಉರುಳಿಸುತ್ತಾರೆ ಈ ಸಮಾಜದ ಜನರು. ಸಮಾಜ ಸ್ಥಿತಿಯಲ್ಲಿ ಮಲಗಿರುವ ಈ ಸಮಾಜದ ಬಗ್ಗೆ ಘಂಟಾಘೋಷವಾಗಿ ಬರುತ್ತಿರುವ ಕಮಂಗಿನ ಮಕ್ಕಳ ಇದು ಒಂದು ಸಮಾಜ. ಇದರ ಬಗ್ಗೆ ಭಾಷಣ ಬಿಗಿಯುತ್ತಿರುವ ನೀವು ಸಮಾಜ ಸುಧಾರಕ. ಒಬ್ಬ ರೈತ ಉನ್ನತ ಶ್ರಮದಿಂದ ದುಡಿದು ಮೇಲೇಳಬೇಕೆನ್ನುವಷ್ಟರಲ್ಲಿ ಅವನ ಕಾಲು ಹಿಡಿದು ಹಿಂದೆ ತಳ್ಳುವ ಜನರೆಷ್ಟಿಲ್ಲ ಈ ನಿನ್ನ ದರಿದ್ರ ಸಮಾಜದಲ್ಲಿ. ಮಳೆ ಚಳಿ ಎಂದರೆ ಕಷ್ಟಪಟ್ಟು ದುಡಿದು ಚೆನ್ನಾಗಿ ಬೆಳೆ ಬಂದು ತನ್ನು ಕಂಡು ಅವನ ಹೊಲದಲ್ಲಿ ಮಾಟ ಮಂಟ ಮಾಡಿ ಸಿಟ್ಟು ಬೆಳಗ್ಗೆ ಮರಿ ಹೋಗುವಂತೆ ಮಾಡಿ ಅವನ ಪ್ರಾಣಕ್ಕೆ ಕುತ್ತು ತಂದಿಡುವ ಮಹಾನ್ ಪಂಡಿತರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಒಳ್ಳೆಯ ಮಾತಿನಿಂದ ರುಜು ಹಾಕಿದರೆ ಸರಿ, ಇಲ್ಲವಾದರೆ ನಿಮ್ಮ ಪ್ರಾಣಕ್ಕೆ ಕುತ್ತು ತಪ್ಪಿದ್ದಲ್ಲ ಎಚ್ಚರ. ನಿಜವಾಗಿ ನಿನ್ನಲ್ಲಿ ಗಂಡಸ್ತರದ ಬೇರಿದು ತಾಕತ್ತಿದ್ದರೆ ಇನ್ನೊಂದು ಸಲ ಮುಟ್ಟಿದರೆ ಈ ರೈತರನ್ನು ಮುಟ್ಟಿದರೆ ಏನು ಮಾಡುತ್ತೀಯ? ನಿನ್ನ ಶಿರ ಕಡಿದು ಈ ರಾಯಗಡ ರಗಸಿ ಬಾಗಿಲಿಗೆ ತೋರಣ ಕಟ್ಟಿದ ಮಗನೇ. ನಿನ್ನಂತ ಸಣ್ಣನ ಕೈಯಿಂದ ಸಿರೆ ಕಡಿಸಿಕೊಳ್ಳುವಷ್ಟು ಏಡಿಯಲ್ಲ ಈ ರಾಯಗಡದ ಪಾಳ್ಯಗಾರ. ನಾಯಕ, ಹಿಂದೆ ನಡೆದ ಘಟನೆಯನ್ನು ಮನದಲ್ಲಿಟ್ಟುಕೊಂಡು ನಮ್ಮ ಹೊಲದ ಸುತ್ತು ಹಾಕಿದ ತೆಂತು ಮೇಲೆ ಕಿತ್ತೆಸೆದು 10 ಎಕರೆ ಹೊಲವನ್ನು ಒತ್ತೂರು ಮಾಡಿಕೊಂಡಾಗ ಬಂದ ಕೋಪದಿಂದ ನಿನ್ನ ಎಣವರು ಸಬೇಕೆಂದಿದ್ದೆ. ಆದರೆ ನನ್ನ ಅಣ್ಣ ಕರುಣ ತೋರಿದ ಕಾರಣಕ್ಕೆ ಬದ್ಧವಾಗಿದೆ. ನಾಯಕ, ಒಂದು ಮಾತು ಹೇಳುವೆ, ಗಮನವಿಟ್ಟು ಕೇಳಿಸಿಕೋ. ಇನ್ನೊಂದು ಸಲ ಈ ರೈತರ ತಂಟೆಗೆ ಬಂದರೆ ಚೆಂಡು ಹಾರಿಸುವ ಗಂಡು ನಾನಾಗುವೆ. ಎತ್ತರವಾಗಿದೆ. ಹೊಣ್ಣು ಹಾಕಿದ್ದನ್ನು ಪ್ರಾಣ ಹೋದರೂ ಕಿತ್ತುಕೊಳ್ಳದೆ ಬಿಡಲಾರ ಈ ಹಠ ಸಾಧಿಸಿ ಸಿದ್ಧವಾಗಿ ಪಾಳ್ಯಗಾರ ರಾಜವರ್ಧನ ಒಣ ರೈತರ ಆಸ್ತಿಗೆ ಕೈ ಹಾಕಿದರೆ ಕೈ ಕತ್ತರಿಸದೆ ಬಿಡಲಾರ ಆ ದೇವಲೋಕದ ಶಿವನಂತಿರುವ ಈ ಪರಮಶಿವ. ಲೇ ಭಿಕಾರಿಗಳ, ಬೀಳುವ ಏಟಿನಿಂದ ಪಾರಾದವೆಂದು ಬೀಗಬೇಡಿ. ನಿಮ್ಮನ್ನು ಸಮಾಧಿ ಮಾಡಿ ಆದರೂ ಆಸ್ತಿಯನ್ನು ಕಿತ್ತುಕೊಳ್ಳದೆ ಬಿಡಲಾರೆ.
ಹೋಗಲೇ ಹೋಗು. ನಿನ್ನಂತರ ಕೋತಿಯನ್ನು ಕುರಿಯಲ್ಲ, ನಿನ್ನಂತರ ಹೊಟ್ಟೆ ಬಗಿದು ಆರದ ತಿನ್ನುವ ಸಿಂಹದ ಮೈಲು. ನೋಡಿ, ನೀವಾದರೂ ಯಾವುದೇ ಕಾರಣಕ್ಕೆ ರಾಕ್ಷಸರಿಗೆ ಅಂಜಬೇಡಿ. ಏನೇ ಬಂದರೂ ತಪ್ಪಿಸಿಕೊಳ್ಳಲು ನಾವಿದ್ದೇವೆ. ಬನ್ನಿ ಹೋಗೋಣ. ಪರಶಿವ ಪರಶಿವ ಪರಶಿವ